ಮತ್ತೇನ್ ಬಿಡತ್ತಮ್ಮ ಸಾಕಾಗ್ ಹೋಗಿತ್ತು ಮಾಡಿ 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 ಹಿಂದಿನಾಗ ನನಗೇನು ವಯಸ್ಸು ಬರ್ತದನ್ನ ಬರ್ತಾ ಬರ್ತಾ ಜೀವ ಸಾಕಾಗ್ ಹೋಗಿತ್ತು ನೋಡಪ್ಪ. ಏ ಮದುವೆ ನಿನಗ ಜೀವ ಸಾಕಾದ್ರ ಸಾಯಂತ್ಯ ಮೊದಲಲ್ಲಿ ಮಗ ಹಸುವನ್ ಕುಂತಾನ ಹೊಳದಾಗ ಏನಾರ ಕಟ್ಟಿ ಕಳ್ಸ ಅಂತ ಹೇಳಕತ್ತಿ ನನಗೆ ಬಹಳ ತಾತ ಬರೇ ಮಾತ್ರೆ ಹೊತ್ತಿಗೆ ಯಾಕಲ್ಲ ಹೊತ್ತಿನ ಅಂತಕ್ಕ ಬಾಯಿ ಮಾತ್ರೆ ಹೇಳಕ್ ಬರ್ತೈತಿ ಒದಿ ಮುಂದೆ ಕುಂತ್ಕೊಂಡು ಮಾಡ್ಬಾರಿ ಗೊತ್ತಾಕತ್ತಿ ವಯಸ್ಸಾದಂಗ ಬಹಳ ಮಗ ಇರಬೇಕ ನೋಡ ನನಗೆ ಸಿಟ್ಟು ಬರಬಾರ್ದು ಅಂತಂದ್ರೆ ನಾವು ಕೊಟ್ಟೆ ಬಿಡ ಮತ್ತ ಯಾಕ ಪಡಿಬೇಕಂತ ಮಾಡಿ ಏನು ಅಲ್ಲ ಹಿಂದಕ್ಕೆ ಮಕ್ಕಳು ಸಲವಾಗಿ ಹೊಡೆಸ್ಕೊಂಡು ಹೊಡೆಸ್ಕೊಂಡು ಮೈಯ ನೆಲವು ಒಂದು ಉಳಿಲಿಲ್ಲ ಈಗ ವಯಸ್ಸು ಆದ್ಮೇಲೆ ನಾನು ಹೊಡಿಬೇಕಂತ ಮಾಡ್ರೇನು ಏನಪ್ಪ ಅವನು ನೋಡಿ ನಿನ್ನ ಬಡದಾಟ ಅಲ್ಲಪ್ಪ ಮುದುಕರಾದ್ರೂ ನಿಮ್ಗೆ ಬಡದಾಟ ತಪ್ಪುದಲ್ಲ ಅಮ್ಮ ಅವ್ರು ಹಂಗ ಬಾರು ಇದು ಅವ್ರ ಜಗಳ ಅಲ್ಲೇನಪ್ಪ ಇದು ಅವ್ರ ಪ್ರೀತಿ ಹೊರಗಿನ ನೋಡ್ರ ಜಗಳ ಅಂತ ತಿಳ್ಕೊಂಡಿರ್ಬೇಕ ಹಂಗ ಮಾಡ್ತಾರೆ ಇವ್ರ ಏ ಮಡಸ್ಬಿಡ ಏನ್ ಹೇಳಕತ್ತಿ ನಿನ್ನ ತಮ್ಮನ ಮುಂದ ಬಾ ಅಡಿಗೈತಿ ಸುಮ್ರ ನಿಮ್ಮ ಹರದಾವ ಏನಂತಾನಂತ ಹಂಗಂದೆ ಕಟ್ಟಿ ಕೊಡ್ತೀನಿ ಕೊಟ್ಟು ಬರೀ ಅಂತ ಬಾ ನೋಡಿದ್ರೇನು ಪಾ ಮಕ್ಕಳ್ರಿಯಪ್ಪ ನಿಮ್ಮ ಹರದಾಕಿ ಪ್ರೀತಿ ಹಂಗಾಯ್ತು ನಿಮ್ಮ ಮ್ಯಾಲ ನೋಡಿದ್ರ ಈಗ ಹೆಂಗ್ ಸೋಗ್ ಮಾಡಿದ ಮುಂಚೆ ಹೆಂಗ್ ಸೋಗ್ ಮಾಡಿದ ಹಾಕ್ಸುಮ್ರಿ ವಯಸ್ಸು ಆದಂಗ ಇನ್ನು ಹುಡುಗಿ ಇದ್ದಾನೆ ಜಾಂಕ ಮುದುಕರಾದ್ರೆ ಇನ್ನೂ ನೀವು ಹುಡುಗಾಕಿ ಬಿಡಲಿಲ್ಲ ನೀವು ಮಕ್ಕಳ ಮುಂದೆ ಏನಾಗ ಅವ್ವ ಇದೇ ನಮ್ಗೆ ಗೊತ್ತಿಲ್ಲ ನಮ್ಗೆ ಬೇಯ್ದು ಬಿಡ್ಬೇಕು ಅಪ್ಪ ಕೇಳ್ತೀವಿ ನಿಮ್ಮ ಜಗಳ ಕೇಳಿ ಹೊಲದಾಗ ಹೋಗಿ ದುಡಿದು ಬಂದು ನಮ್ಮ ದಣಿ ಎಲ್ಲ ಆರೇ ಕೊಟ್ಟು ನೋಡಿದೆ ಹೌದಯ್ಯಪ್ಪ ನಮ್ಮ ಜಗಳ ಕೇಳಿದ್ರೆ ನಿಮ್ಮ ದಣಿ ಎಲ್ಲ ಆರಿ ಹೋಗತ್ತಲ್ಲ ಹಾ ಗೊತ್ತಾಯ್ತು ನೀನ್ ಹಿಂಗದ್ರಿ ನಾಳೆ ಮದುವೆಗಿಂತ ಹೆಂಡ್ರು ಬಂದ್ಮೇಲೆ ನೋಡೋಣ ಅವಾಗ ಹಂಗೆ ಮಾಡ್ತಿರು ಗಿರ್ಜಾ ಹುಡುಗರು ಊಟಕ್ಕೆ ಪಟ್ಟ ನೀನು ಸ್ವಲ್ಪ ವಾರ ನಿನ್ನ ಹತ್ರ ಮಾತಾಡ್ದೈತೆ ಅವರು ಯಾಕ ಈಗ ಮಾತಾಡ್ದ ನಾವೇನ್ ಮಾಡ್ತೀವ ಕೇಳ್ಬೇಡ್ರಿ ಹಂಗ ಮಕ್ಕಳು ಇದ್ರಿಗೆ ಮಾತಾಡಬಾರ್ದು ಪಾಯಪ್ಪ ನಾಳೆ ನಿಮಗೂ ಹ್ಯಾಂಡ್ರ ಬಂದ್ರೆ ಅಂದ್ರೆ ಗೊತ್ತಾಕತ್ತಿ ನಾಲ್ಕು ಮಂದಿದಾಗ ಹೆಂಗ್ ಮಾತಾಡ್ಬೇಕು ತಂದೆ ತಾಯಿ ಇದ್ದಾಗ ಹೆಂಗ್ ಮಾತಾಡ್ಬೇಕು ಅನ್ನೋ ತಿಳಿದೈತಿ ಆಯ್ತಪ್ಪ ಮಾತಾಡ್ ಮಾತಾಡ್ ಓ ಇಲ್ಲ ಮಾತು ಮಾಡ್ತೀನಿ ನೋಡಪ್ಪ ಅಯ್ಯಪ್ಪ ಏನ್ ಪಾಯಪ್ಪ ನಾಳೆ ನಿಮ್ಮ ಮೂರು ಮಂದಿ ಅಣ್ಣ ತಮ್ಮಂದ್ರಿಗೆ ಹೆಂಗ್ ಕೊಡಕ್ ಬರ್ತಾರ ಅವರು ಬಿದ್ರ ಮುಂದ ಚಂದ ಜಳಕ ಮಾಡ ಮಾನ್ಯ ಹಬ್ಬ ಕೊಲಿಸಿದ್ನಲ್ಲ ಅರ್ಬಿ ಅವಳು ತೊಟ್ಕೊಂಡ ಬರು ಬಿದ್ರ ಮುಂದ ಲಕ ಲಕ ನಮ್ಗೆ ಹೊಲಿಬೇಕು ನೋಡಪ್ಪ ಅಯ್ಯಪ್ಪ ಹಿಂಗ ಹೇಳಿದ್ರೆ ಯಾರು ಕೊಡ್ಲಂತಾರಪ್ಪ ಅಪ್ಪ ನಮ್ಮ ನಾಗೂ ಹುಡುಗ್ಯಾರು ನಮ್ಮ ಅರಿವಿ ನೋಡಿ ನಚ್ಚಬಾರ್ದಪ್ಪ ನಮ್ಮ ಅರಿವಿ ನೋಡಿ ನಚ್ಚಬಾರ್ದ ನಮಗ್ ದುಡಿಮೆ ನೋಡಿ ನಚ್ಚಬೇಕ ಅಷ್ಟೇ ಅಲ್ಲದೆ ನಮ್ಮ ಜೋಡಿ ಹೊಳವಾಗ ದುಡಿಯಾರು ಇದ್ದಿರ್ಬೇಕಪ್ಪ ತಮ್ಮ ಹೇಳೋ ಮಾತು ಕರೆ ಐತೆ ನೋಡ ಅತ್ತಿ ಮಾವು ತಾಕ ಸಸ್ಯಾರ ಹಾಗೆ ಮುಳಿ ತುಂಬುವಂತ ಮುತ್ತೈದಾಗಬಾರ್ದಕ್ಕ ಮೂರು ಮಂದಿ ಸಸ್ಯಾರು ಒಟ್ಟಾಗಿ ನಡಿಬೇಕು ದುಡಿಬೇಕ ಅಂದಾಗ ನಿಮ್ಮ ಹೆಸರು ಬರ್ತೈತೆ ನೋಡ ಮತ್ತೆ ನಾವು ಮಾಡ್ಕೊಂಡು ಸಾರ್ಥಕ ಆಕತಿ ಹೌದಪ್ಪ ಅಣ್ಣ ಹೇಳಿದ ಮಾಡಿ ಕರೆ ಐತೆ ಅಣ್ಣ ನಾಳೆ ನಾನು ಹೇಳ್ತಿ ಬಾಂಡ್ಲಿಂದ ಮೊದಲು ಅವನ ಕೈಯಾಕಲ್ಲ ಹೊತ್ತಾಕಸ್ ನೋಡಪ್ಪ ಹೊತ್ತಲಿಲ್ಲ ಬಾರ್ಕೊಂಡು ತೊಂದ ನಾ ಚದಕ್ತೇನೆ ಏ ತಮ್ಮ ನೀನು ಅವಳ ಕಾಲ ಹೊತ್ತಾಕಸ್ತು ನಾನು ಅಪ್ಪನ ಕಾಲ ಹೊತ್ತಾಕ ಇಟ್ಟಿದ್ದವ್ರನ್ನ ಇಟ್ಟೆತ್ರ ಬೆಳೆಸ್ಯಾರ ಎಣ್ಣಾರ ಆರಾಮಿಲ್ಲವ ಅಪ್ಪ ಅಲ್ಲ ಈಗ ಇಷ್ಟೆಲ್ಲ ಮಾತಾಡಕ್ ಹತ್ತೀರಿ ನಾಳೆ ಹೆಂಡ್ರು ಬಂದ್ಮೇಲೆ ಎಲ್ಲಿ ಇಬ್ಬರು ಕುಚ್ಚಿ ಕೈ ಹಾಕಿ ಹೊರಗೆ ದಬ್ತಿರೋ ಏನೋ ಮದುವೆ ಅಲ್ಲ ಬರೀ ಅಪ್ಸಕ್ಕನೇ ನುಡಿದೆ ಅಲ್ಲ ನೀ ಅಲ್ಲಿ ಎಷ್ಟಂದ ನಾನು ಮಾತ್ರ ಹೆಮ್ಮೆಯಿಂದ ಹೇಳ್ಬೇಕಾಗತ್ತವು ಏನ್ ಕೇಳಾರು ಮಾತಾಡ್ತಾಳ ಗಿರ್ಜಾ ಇನ್ನು ಹಿರಿ ಮಗನ ಸುದ್ದಿ ಅಂತ ಹೇಳ್ತಿರ್ದ ಈಗ ಪರೀಕ್ಷೆ ಮಾಡಬೇಡ್ಬೇ ನಮ್ ಗುಣಾನ ನಾಳೆ ಹೆಂಡ್ರು ಬಂದ್ಮೇಲೆ ನಿನಗೆ ತಿಳಿತೈತಿ ಹ್ಮ್ ನಿಮ್ಮನ್ನು ಮಾಡ್ಕೊಳ್ಳೋ ಹುಡುಗಿರು ಬಾಳ ಸಾರಿ ಕಲ್ತಾರಂತ ತಮ್ಗಳೇ ಅವ್ರು ಏನಾರು ಯಾಕೆ ಕಡಿಯಲ್ಲ ಕುಡಿಬೆ ಆಳ್ ಸಾರಿ ಕಲ್ತ ತಗೊಂಡ್ ನಾವೇನ್ ಮಾಡ್ಬೇಕಾಗೈತಿ ಅವ್ರು ನೌಕರಿ ಮಾಡಕ್ ಐತಿ ಅವ್ರ ಪಗಾರದಾಗ ನಾವೇನ್ ಬದುಕೋಂಗಿಲ್ಲ ಅವ್ ಎಷ್ಟೋ ಸಾರಿ ಕಲ್ತರು ನಮ್ ಹೊಲದಾಗ ದುಡಿಯಕ್ಕ ಬೇಕ ಹೌದಣ್ಣ ನಾಳೆ ನಾಯನ್ ಬಂದ್ಯಂದ ಮಾರಾಣೆ ಹಂಗ ಮನ್ಯಾಗ ಕುಂಡ್ಸಲ್ಪ ಮುಂಜಾನೆ ಅದ್ ನಾಲ್ಕು ಒದ್ದು ರೊಟ್ಟಿ ಬಡಿಸಿ ಕೆನಿ ಮೊಸರ ರೊಟ್ಟಿ ತಿರಿಸಿ ಹೊಲಕ್ ನಡ್ರಿ ಬಾಯಾರ ಅಣ್ಣ ಹೌದಲ್ಲಪ್ಪ ನಿಮ್ಮಂತ ಗಂಡ ಮಕ್ಕಳು ನಡೆದಕ್ಕ
ನನ್ನ ಜನ್ಮ ಸಾರ್ಥಕ ಅಂತ ಹೇಳ್ರೆ ಸಾರ್ಥಕ ಹೌದು ಅವ್ರು ನಾವು ದುಡಿಯಾಕ ಒಲ್ಲೇ ಅಂದ್ರ ಅವಾಗ ಏನ್ ಮಾಡ್ತೀರಪ್ಪ ಏನ್ ಮಾಡ್ತೀವ ತೋರುಬಾ ಹಿಡಿತೀವಿ ನೆಲಕ್ ಬಡಿತೀವಿ ಜನರಾಗಿ ಬಂದವರು ನಮ್ ಮಾತು ಕೇಳ್ಕೊಂಡ್ ಬಿದ್ದಿರ್ಬೇಕು ಒಂದ ಅವ್ರ ಹಾಳಾಗಿ ನಡೆಯಕ್ಕೆ ಅಂದ್ರೆ ಸಾಧ್ಯವ್ರು ನೋಡ ನಾವು ತಂದೆಗಳಿಗೆ ಅಪ್ಪ ಅವ್ವ ಗಂಡನ ಮಾತು ಕೇಳ್ಕೊಂಡ್ ಬಿದ್ದಿರ್ಬೇಕು ಒಂದ ಇಲ್ಲ ತವ್ರ ಮನೆ ಹಾದಿ ಹಿಡಿದಿರ್ಬೇಕು ಒಂದ ಸಾಲಿ ಕಲ್ತದ್ದು ಪಟ್ಟಿಗೆ ಬಂದಾಗ ಸ್ವಲ್ಪ ತಿಂಕ ತೋರಿಸ್ತಾವ ಆದಲ್ಲಿ ತಾವ ಸರೋ ದಾರಿ ಬರ್ತಾವ ಬರೋಪ ತಮ್ಮ ನೀ ಹೇಳಿದಂಗ ಕಲ್ತದ್ದು ಮೊದಲು ಮೊದಲು ಸ್ವಲ್ಪ ಬಿಂಕ ತೋರಿಸ್ತಾವ ಮತ್ ಬಿದ್ದು ಬಿಟ್ಟು ಹೋರ್ ನಾವು ಹಂಗಲ್ಪ ಮೊದಲು ಗೊಳೆ ಹೂಡಿದಾಗ ಉಂಟೆ ತಗೊಂಡ್ ಜಿಗದಾಡ್ತಾವ ಆಗ ಲೇಗಲ್ ಎಂಡಾಗ ತಿರುತಿರು ಬಡಿಯಾಕ ಹತ್ರ ಬಯಾಗ ಬರೋಕ್ ಬಂದ ಹಂಗ ಕರುಟೇನೂ ಸ್ವಲ್ಪ ದಿನ ಚಲಾಡಿಗೆ ಆಡ್ತಾವ ಆಡ್ಲಿ ಬೇರೆ ಬಿಡಿ ಅಂತ ಹೇಳಿ ಹತ್ರ ತಡಾಕಿಲ್ದಂಗ ದಾರಿಗೆ ಬಿಡ್ತಾ ಬಿಡಪ್ಪ ಹೌದಣ್ಣ ಏನ ನಾಳೆ ಅವ್ರ ಹೊಸ ಬಂದ ಎರಿ ಒಳಗ್ ಹೆಚ್ಚು ಕಡೆಗೆ ಆಡ್ಸಾ ಕಳಿಸ್ಬಿಡಣ್ಣ ಮಜ್ಜಿನ ಬಿಸಿಲಾಗ ಬಗ್ಗೆ ಹೆಚ್ಚು ಕಡೆಗೆ ಆಡ್ಸಾಕ ಹತ್ರ ಅಂದ್ರ ಬಿಸಿಲಿನ ಹೊರತಕ್ಕ ದುಪ್ಪ ಸುರುಕ್ ಸುರುಕ್ ಕಣ್ಣ ಕಟ್ಟಿ ಅವ್ರ ಹೇಳಿದಂಗ ಕೇಳ್ತಾರಪ್ಪ ಅಂದ್ರೆ ಇಷ್ಟೆಲ್ಲ ಮಾತಾಡಕ್ ಯಾವಾಗ ಕಲ್ತಿರ್ಲಿ ನೀವಪ್ಪ ಅಲ್ಪ ಅಪ್ಪ ಹಿಂಗ ಬುದ್ಧಿ ಕಲಿಸಿದ್ರ ನಿಮಗ್ ಗಂಡ ಮಕ್ಕಳು ಅಂತಾರ ಅಂದಾಗ ನಾಳೆ ಊರಾನ್ ಜನ ಏನ ಏನಂತಾರ ಗೊತ್ತ ನೋಡ್ರಲ್ಲಿ ಮುದುಗಲ ಪಕ್ಕೀರಪ್ಪನ ಮಕ್ಕಳು ಅವ್ರ ಹೆಂಡ್ರಿಗೆ ಹೆಂಗ್ ಬುದ್ಧಿ ಕಲಿಸ್ಯಾರ ಹೆಂಗ್ ಇದ್ದಾರಂತಾರ ಹಂಗಾಗಿ ನಮ್ಮ ಅಪ್ಪನ ಹೆಸರ ಊರಾಗ ಬೆಳೆದಿತ್ತು ಬಾ ಅಪ್ಪ ಈಗ ಮಾತಾಡ್ಲಿ ಅಪ್ಪ ಮರಿವಾದಿನ್ ನೋಡು ಅಂತೇವಪ್ಪ ಅಯ್ಯ ಅಪ್ಪ ನೋಡು ಮದಿವಾದ ಮೇಲೆ ಮಾಡಿ ತೋರಿಸಿರಂತ ಈಗ ಹುಲಿ ಹಂಗ ಹಾರಾಡಿ ಆಮೇಲೆ ಇಲ್ಲಿ ಹಂಗ ಆಡ್ಬೇಡ್ರಿ ಏ ಮದುವೆ ನಡ್ರಿ ಹೊತ್ತಾಗಿಟ್ಟ ಗುಟ ಮಾಡಿ ನಿನ್ನ ಸಲಾಗಿಂತ ನನಗೆ ಸಾಕು ಸಾಕ ಹೋತ್ ನೋಡ ಅಲ್ಲಿ ಇಲ್ಲಿ ಅಂತಾವ ಮಕ್ಕಳು ನೋಡ ನೋಡ ಮೂರು ಗಂಡ ಹುಲಿ ಇದ್ದಂಗಿಲ್ಲವ ನೀನ ಯಪ್ಪ ಒಟ್ಟ ನಮ್ಮ ಮಾತಿನ ಮೇಲೆ ಹೋಗಿ ನಂಬಿಕೆ ಇಲ್ಲ ನೋಡ ಮದಿ ಆದ್ಮೇಲ ನಂಬಿಕೆ ಬರೋಂಗ್ ಮಾಡಿ ತೋರಿಸಿದ್ದೇನೆ ತಾವ ನಂಬ್ತಾರ ಬಿಡೋಪ್ಪ ಯಾಕ ತಿಳಿಸ್ಕೊಳ್ತೀಯ ಮದುವೆ ಆಗಲಿ ಮದುವೆಗಿನ ಮಾಡಿ ತೋರಿಸ್ರಿ ಆಮೇಲೆ ನಂಬ್ತೀವಿ ನಾವು ಸಣ್ಣವ್ರಿದ್ದಾಗ ಒಂದು ಹಾಡ ಆಡ್ತಿದ್ರಲ್ಲ ಯಾವಯ್ಯಪ್ಪ ಅಲ್ಲಿ ಬಂಡೆ ಗಿಡ ಕುಂಡಿಸ್ಕೊಂಡು ಹೊಲದಾಗ ಹಾಡ ಆಡ್ತಿರ್ಲ ಎಲ್ಲ ತಂಗಿನ ಈಗ ಹಾಡ್ಬೇಕು ನೋಡೋಣ ಯಾವಾಗ ಅದು 20 ವರ್ಷದ ಹಿಂದಿಂದ ಅಲಾಗ ಕಾಣ್ಬೋದ್ರಿ ನೀವ್ಯಾಕ ಕೇಳ್ತೀವಪ್ಪ ಹೌದನೇಪ್ಪ ನಮಗೂ ಇಬ್ಬರಿಗೆ 60 ವರ್ಷ ಅದು ಅರು ಮರ ಆಗತ್ತೆ ನಮ್ಗೆ ಎಷ್ಟು ಗೊತ್ತೈತಿ ಆ ಸಾಡ್ತೀವ ನಮ್ಮ ಮೇಲೆ ನೀವು ದನಿ ಗುಡಿಸ್ಕೊಂಡಿಬ್ರು ಆಯ್ತಪ್ಪ ನನಗೂ ಸ್ವಲ್ಪ ಸ್ವಲ್ಪ ಬರ್ತೈತೆ ಬರೇ ನೀನು ಬರ್ತೈತೆ ನನಗೂ ಸ್ವಲ್ಪ ಸ್ವಲ್ಪ ಬರ್ತಾನ ಒಟ್ಟು ಕೂಡಿ ಹಾಡಿ ಮನಸು ದೇವಾಲಯ ಮನೆ ಮಂತ್ರಾಲಯ
ನಿಮ್ಮ ಮಾತನ್ನ ಪಾಲಿಸಬೇಕು ಅಂತ ನಾನು ಈ ಮದುವೆಗೆ ಒಪ್ಕೊಂಡಿಲ್ವೇನಪ್ಪ ನೋಡ್ಲಿ ಕಳೆ
ನನ್ನ ಮಗಳು ಎಷ್ಟು ಸಾಲಿ ಕಲ್ತರ್ಲು ತಂದಿ ಮಾತಿಗೆ ಎಷ್ಟು ಬೆಲೆ ಕೊಡ್ತಾಳ ನೋಡು. ಯಪ್ಪ ನಾ ನಿನ್ನ ಮಗ ಅಲ್ಲ, ಒಂದೆರಡು ವಾರ ಟೈಮ್ ಕೊಡ್ಲಿ ಹಿಂಗಂದ್ರೆ ಹಂಗ ಒಪ್ಪ ಮತ್ತ ಏನಪ್ಪ ಇಬ್ರು ಅವ್ರ ಮಕ್ಳು ಹೇಳ್ವೇನಪ್ಪ ಮತ್ತ ಇವ್ ತಿಂಡಿ ಹಂಗ ಕಟ್ಟಿ ಬಿಡ್ತಾನಲ್ಲ. ಇಲ್ಲೇ ಯಪ್ಪ ನೀನು ನನ್ನ ಕುಡಿದೀಪದ ಮಗ ನಾನೇ ಕುಸ. ಮುಚ್ಚು ಮಗನ ಬಾಯ್, ಎಂತ ಚಂದ ನನ್ನ ಕುಲದೀಪದ ಮಗ ಅಂತ ಹೇಳಿ ನಾವು ವರ್ಣನೆ ಮಾಡಿ ಹೇಳಕತ್ತನು. ಮಗ ತಾ ಹಳೆ ವಿಲನ್ ನಕ್ಕಂಗ್ ನಗಾಕತ್ತ. ಅಲ್ಲ ಅಪ್ಪ ಇನ್ನಾರ ನಿನ್ನ ಈ ಓಡ ಮಾತ್ ಬಿಡಪ್ಪ, ಗ್ರ್ಯಾಜುಯೇಟ್ ಮಕ್ಕಳದು ಹಂಗಂದ್ರೆ ಏನ್ ಯಾಕಾಳ ಈ ಹಳ್ಳಿ ಭಾಷೆ ಮಾತಾಡೋದು ಕಡಿಮಾಡ ಅಂದೆ. ಅಲ್ಲ ಈಗ ಯಾ ಇಸ್ವಿ ಗೊತ್ತೈತಲ್ಲ 2016 ಪ್ರಪಂಚ ಬಹಳ ಬಹಳ ಮುಂದ್ ಹೋಗೈತಿ, ಬಹಳ ಸುಧಾರಿಸಿಕೊಂಡೈತಿ, ಬಹಳ ತಿಳಿಯ ಬಹಳ ತಿಳಿಯಾಗಿ ತಿಳಿ. ನನ್ನ ಮಗನ ನೀ ಏನು ತಿಳ್ಕೊಂಡಿ ಅನ್ನೋದು ತಿಳಿದು ಮಾತಾಡ್ಲಿ ಅವೇಕಿ ನನ್ನ ಮಗನ. ಅಲ್ಲ ನಾನು ಎಲ್ಲಾ ತಿಳ್ಕೊಂಡ ಮಾತಾಡಕತ್ತೇನೆ, ನೀನ್ ಆಸೆ ತಿಳಿದಾವಾಗಿ ಗಂದ್ರ ಇಂತ ಕಲತ್ತ ಅಕ್ಕನಂತ ಹಳ್ಳಿ ಉಮ್ಮ ಕೊಡಕ್ ಹೋಗಿದ್ದೇನ. ಕೊಳ್ಳಿ ಬಿಡು, ಕಲಿತ ಕಳ್ಳನಿಗಿಂತಲೂ ಕಲಿದೇ ಇದ್ದವ್ರ ಹತ್ರ ಒಳ್ಳೆ ಗುಣ ಇರುತ್ತಂತೆ. ವಾಟ್ ಸರ್, ನೀವು ಅಪ್ಪನ ಹಾಗೆ ಮಾತಾಡ್ತೀರಲ್ಲ. ಸರಿ ಅಮ್ಮ ನಿನ್ನ ಇಷ್ಟ. ನಾವ್ ಇಷ್ಟಪಟ್ಟವ್ರ ಜೊತೆ ನಮ್ಮ ಮದುವೆ ಆಗೋದಿದ್ರೆ ಅದನ್ನ ಪಡ್ಕೊಂಡ್ ಬಂದಿರ್ಬೇಕಪ್ಪ. ಕೊಲ್ಲೂನು ಅವನೇ, ಉಳಿಸುವನು ಅವನು, ಅವನ ಮಹಿಮೆ ಅಪಾರವಾಗಿ. ನಾವು ಬಯಸುತ್ತಿದ್ದನ್ನು ಎಲ್ಲ ಆ ದೇವರು ಕೊಡ್ತಾ ಬಂದಿದ್ರೆ ಆ ದೇವ್ರನ್ನ ನಾವು ಪೂಜೆ ಮಾಡ್ತಲ್ಲ. ನೋಡ್ಲೆ ಕಾಯಪ್ಪ, ನನ್ನ ಮಗಳು ಎಷ್ಟು ಕಲ್ತು ಸುಧಾರಿಸ್ಕೊಂಡ, ಅಲ್ಲಲೇ ನಿನಗೂ ನಾ ಕಲ್ತಾವ್ ಅಂದ್ಲೆ ಅಂದ್ಲೆ. ಏನು ಕಲ್ತಿ ಅಂತ ಅನ್ಬೇಕಲೇ ಬುದ್ಧಿ ಕೇಳಿ ನನ್ನ ಮಗನ. ನಿನಗೆ ಏನಪ್ಪ ವೈದ್ಯ ಬಂದಿದ್ದಾನೆ ಅವನು ಈ ರೀತಿ ಬೈತಾ ಇದೆಯಲ್ಲ. ಒನಸ್ ಮೋರ್ ಸಿಸ್ಟರ್, ಒನಸ್ ಮೋರ್ ಎನಸ್ ಮೋರ್ ಅಂತ ನನ್ನ ಮಗ ಎನಸ್ ಮೋರ್ ಮೋಸ್ಟ್ ಮಗನ. ಅಲ್ಲಲೇ ನಾನು ಈಗ ನೀನು ಸಾಕಷ್ಟು ಬೈತೀನಿಲ್ಲೇ ಕಳೆ. ಆದ್ರೆ ಏನ್ ಮಾಡುದು, ನಾನು ಬಂಗಾರದಂತ ಮಗಳು ಯಪ್ಪ ತಮ್ಮ ವಯಸ್ಸಕ್ಕೆ ಬಂದೈತಿ, ಹಂಗೆಲ್ಲ ಬೈಬಾರದಪ್ಪ ಅಂದಾಳಂತೆ ಬಿಟ್ಟಲ್ಲೇ ಲೋಫರ್ ನನ್ನ ಮಗನೇ. ನಿನ್ನ ಬಂಗಾರದಂತ ಮಗಳು ಬೈಬಾರಂದಾಳಂತ ಯಾವ ಲೋಫರ್ ನನ್ನ ಮಗನಾದ ಬೈದನ. ಹೋಗ್ಲಿ ಬಿಡು, ಯಾವ ತಪ್ಪನ ಜೊತೆ ವಾದಿಸ್ತಾ ಇದೆಯಾ? ಅವರು ಹಿರಿಯರು, ಹೀಗೆಲ್ಲ ವಾದಿಸ್ಬಾರ್ದಪ್ಪ. ಇವ್ರು ಹಿರಿಯರ ನೋಡ್ ಅವ್ರ ಮುಖ. ಲೇ ಕೂಸ, ನಿನ್ನಂತ ಕರಗಾಲ ಕೂಸ್ ಹುಟ್ಟಿದ್ದಿಂದ ಹಂಗಾಗೈತಿ. ಹಂಗ್ಯಾಕಾತಪ್ಪ ಅದ ಲೇ ಮುಖಕ್ಕರ ಆದ ಮ್ಯಾಲ ಮುಖ ಹಂಡಬಾಂಡ್ ಆಗುದು ಸ್ವಾಭಾವಿಕ ಮಗ. ಈಗ ಹಂಡಬಾಂಡ್ ಆಗ್ಯಲ್ಲ ಬಿಡಪ್ಪ. ಮತ್ ಹೆಂಗಾಗೈತಿ ಅಕ್ಕ ಹೇಳೇ ಬಿಡ. ಏನು ಹೋಗೋದು ಕೊರಗಿಡಿ ಆಗತ್ತ. ಯಾವ ಪೀಡಿ ಯಾಕಾಗ್ಲೇ ಮಗನ, ತಾತ್ಕಾಲಿಕ ಕೆಲಸ ನಡೆಸ್ತೈತಿಲ್ಲ. ಹಾ ನಡೆಸಕಲ್ಪ. ಅಲ್ಲ ಮಕ್ಕಳು ಎದುರಿಗೆ ನಾ ಮಾತಾಡ್ತಲ್ಲ, ನೀನು ಒಬ್ಬ ಮಗನ ಅವಿವೇಕಿನ ಮಗನ. ಮಕ್ಕಳು ಎದುರಿಗೆ ನೀನು ಮಾತಾಡ್ತೀಯಲ್ಲ ಅವಿವೇಕಿನ ಮಗನ್ನ ಅವಿವೇಕಿ. ಮಗ ನೀನು ಅವಿವೇಕ, ನಿನ್ನ ಮಗ ನಾನು, ಇದರ ಅರ್ಥ? ಬಾಯಿ ಮುಕ್ಕಲೇ ದೇವ, ಮುಂದೆ ಮಾತಾಡಕ್ ಹೋಗೋಣ. ಮಂದಿ ಕೇಳಿರ ಮತ್ತ ಹೀ ತೂ ಅಲ್ಲ ಹೋಗ್ಬಿಡ. ನಾನು ಅವಿವೇಕ್. ಹೌದಾ? ಯಾಕೆ ಪದ ಹಾಕ್ತಾ ಇದ್ದೀರಾ, ಯಾಕೆ ಜಗಳ ಆಡ್ತಾ ಇದ್ದೀರಾ? ನೋಡಪ್ಪ ನಿಮ್ಗಿಷ್ಟ ಬಂದು ಅನ್ನೋ ಜೊತೆನೆ ನಾನು ಮದ್ವೆ ಮಾಡಪ್ಪ. ತವ್ರ ಮನೆಯಲ್ಲಿ ನೀ ಎಷ್ಟು ದಿವಸ ಅಂತ ಇರೋದಕ್ಕಾಗತ್ತಪ್ಪ? ನಾನಿನ್ನು ಚಿಕ್ಕವಳಲ್ಲ ಅಲ್ವೇರಪ್ಪ. ಎಲ್ಲಿ ಉಂಟು ಆ ಮಗಳ, ಬರೋ ಹೋಳಿ ಹುಣ್ಣಿಮೆಗೆ 12 ವರ್ಷ ಆತು, ಏನು ಮಾಡಿಲ್ಲ ಬರೋ ಹೋಳಿ ಹುಣ್ಣಿಮೆಗೆ 12 ವರ್ಷ ಆತು. ಆ ನಮ್ಮ ಕೊಟ್ಟೂರು ಮಲಪಿಲ್ಲ ಆತಂಗ ಅವನು ಅದ ಮನೆಗೆ ತನ್ನ ಹಿರಿಯ ಮಗಳನ್ನು ಕೊಡಕ್ ಹೊಂಟಾನಂತ. ಆದ್ರ ಆ ನಡುವು ಹುಡುಕಾಯ್ತು, ಇನ್ ಸಣ್ಣ ಹುಡುಕ್ ಗೊತ್ತಾಗಲ್ ತಂಗಿಲ್ಲ. ವಾಟ್, ಕಲ್ಲೂರ್ ಮಲ್ಲಪ್ಪ ತನ್ನ ಮಗ ಮದುವೆ ಮಾಡ್ತಾನಂತ? ಅದ್ಯಾಂಗ ಸಾಧ್ಯಪ್ಪ? ಆದ್ರೂ ಆ ಹುಡುಗಿ ನಮ್ದೊಂದು ಮಾತು ಕೇಳ್ಬೇಕಾಗಿತ್ತ. ಹೌದು ಯಾಕಲೇ ಕಳೆ,
ಆ ಹುಡುಗಿ ಗಂಡ ನೀನು ಹುಡುಕ್ತಿದ್ದೆ ಆಗಲ್ಲ ಫಾದರ್ ಅವಳು ನನ್ನ ಪ್ರೀತಿಯ ಗರ್ಲ್ ಫ್ರೆಂಡ್ ಹಂಗಂದ್ರೆ ಏನ್ಲೆ ಕಾಳ ಸ್ನೇಹಿತೆಯವಳು ಅವಳ ಮಗನ ಆಕಿ ಕೂಡ ನೀ ಯಾವ ಗೆಳತನ ಕಟ್ಟಿದ್ದಿಲ್ಲೆ ಎಪ್ಪ ಕೊಡಪ್ಪ ನಾನು ಆಕಿ ಕೂಡಿ ಕಾಲೇಜ್ ಆಗೋದ್ ಪಿಚ್ಚರ ಮುಂದ ಕ್ಲಬ್ ಎಲ್ಲ ಪಾಠ ಮುಂದೆ ಅದ್ದಾಗ್ಬಿಟ್ಟೆ ಮಗನ ಪಿಚ್ಚರ ಕ್ಲಬ್ ಹಳ್ಳು ದಂಡಿ ಕೆರಿ ವಂಡಿ ಪಾರ್ಕ ಎಲ್ಲ ಒಟ್ಟ ಮುಗಿಸೇ ಬಿಟ್ಟಿ ನೋ ನೋ ಫಾದರ್ ಅವಳು ನನಗೆ ಪ್ರಾಮಿಸ್ ಮಾಡಿದ್ರು ಹ್ಮ್ ಏನಂತ ಕನ್ನಡ ಮರೆತೋ ಮಗನ ಕನ್ನಡ ಮರೆತೆ ಅಂದ್ರೆ ಅವಳು ಕೊಟ್ಟಿದ್ದಾಳಂತೆ ಇದ ಉಪ್ಪು ಮಾಡ್ಕೋತೇನೆ ಆಗಲ್ಲ ಫಾದರ್ ತಪ್ಪು ಯಾರೇ ಇರಲಿ ಅದನ್ನ ಪಬ್ಲಿಕ್ ಮಾಡಬಾರ್ದು ಹೌದು ಮಕ್ಕಳು ತಪ್ಪು ಮಾಡಿದ್ರೆ ಪಬ್ಲಿಕ್ ಮಾಡಬಾರ್ದು ಅವ್ರು ಏನ್ ಮಾಡಿದ್ರು ಸುಮ್ಮನೆ ಇರ್ಬೇಕು ಹೌದೇನು ಹಾ ಇರ್ತಾನ ಬಾ ಬಾ ಏನಾರ ಒಂದು ಒಳ್ಳೆ ಕೆಲಸಕ್ಕೆ ಮಾಡ ಹೊಂಟಾಗ ಖರೀದಕ್ಕೊಂದು ಅಡ್ಡ ನಿಂತಿರ್ತಾರೆ ಎಲ್ಲ ಮಗಳ ಪುಷ್ಪವ